ನಿಮ್ಮ ಫೇಲ್ಯೂರನ್ನು ಮುಚ್ಚಿಕೊಳ್ಳಿಕ್ಕೆ ಈ ರೀತಿ ವಿವಾದವನ್ನು ಹುಟ್ಟಾಕೋದು ನಿಮ್ಮ ಕೆಲಸ. ನಾವು ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರಿ? ದೇಶ ಸಮಾಜ ಎಲ್ಲ ಒಂದಾಗಿರಬೇಕು, ಬಿ ಜೆ ಪಿಯವರು ಸಮಾಜ ಉಳಿತಾರೆ ಅಂತ ಆರೋಪ ಮಾಡ್ತೇವೆ. ನಾವೇನಾದರೂ ವಿಷಯ ಎತ್ತಿದ್ವಿ ಜಾಬದ್ದು, ಕೋರ್ಟಲ್ಲಿ ಇದೆ ಮ್ಯಾಟ್ರು, ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಪ್ಲಿಟ್ ವರ್ಡಿಕ್ ಬಂದಿದೆ. ಅದು ಅದರಲ್ಲಿ ಏನು ಬಂದಿದೆ, ಅದು ಧಾರ್ಮಿಕ ಆಚರಣೆಯ ಒಂದು ಭಾಗ ಹೌದಾ ಅಲ್ವಾ? ಬಹುತೇಕ ದೇಶಗಳಲ್ಲಿ, ಬಹುತೇಕ ಇಸ್ಲಾಮಿಕ್ ದೇಶಗಳಲ್ಲಿ ಹಿಜಾಬ್ ಇಲ್ಲ. ನಿಮ್ಗೆ ಯಾಕೆ ಇದು ತಲೆ ಕೆಟ್ಟ ವಿಚಾರ ಇದೆ? ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿದ್ದು ಮಾಡ್ತಾ ಇದ್ದಾರೆ. ಅದು ಗೊತ್ತಿಲ್ಲ ಅಂತಲ್ಲ, ಸಿದ್ದರಾಮಯ್ಯನವರು ಅವ್ರಿಗೆ ಅವರು ಇಗ್ನೋರೆಂಟ್ ಇದ್ದಾರೆ, ಮುಗ್ಧರಿದ್ದಾರೆ ಅಂತ ನಾನು ಭಾವಿಸಿಲ್ಲ. ಸಿದ್ದರಾಮಯ್ಯನವರು ದೂರ್ತರಿದ್ದಾರೆ, ಇದು ನನ್ನ ಗಂಭೀರ ಆರೋಪ. ಅವ್ರನ್ನ ಮಹಾಸಭೆ ಒಂದು 7 ನಿರ್ಣಯಗಳನ್ನು ತೆಗೆದುಕೊಂಡಿದೆ, ಅದು ಪ್ರಮುಖವಾಗಿ ಜಾತಿ ಗಣತಿಯನ್ನ ವರದಿಯನ್ನು ವಿರೋಧ ಮಾಡಬೇಕು ಅನ್ನೋದು. ಸೊ ಮತ್ತೆ ಅದರ ಕಾಂಗ್ರೆಸ್ ಪಾರ್ಟಿಯವರ ಜಾಸ್ತಿ ಇದ್ದಾರ? ಜಾತಿ ಗಣತಿ ಆಗಿಲ್ಲ, ಜಾತಿ ಸರ್ವೆ ಆಗಿದೆ. ಜಾತಿ ಗಣತಿ ಮಾಡ್ಲಿಕ್ಕಿರುವಂತಹ ಅಧಿಕಾರ ಭಾರತ ಸರ್ಕಾರಕ್ಕಿದೆ. ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ಅವ್ರಿಗೆ ಅವ್ರು ಏನ್ ಮಾಡಿದ್ದಾರೆ ನೋಡಿ ಮಾತನಾಡಿ ಅನಂತರ ಸಂಬಂಧಿಸಿದ ರಾಷ್ಟ್ರೀಯ ನಾಯಕರು ಕರೆದು ಅವ್ರಿಗೆ ಆಯ್ತು, ಅಥವಾ ಇನ್ನೇನಾದರೂ ಕಮ್ಯುನಿಕೇಶನ್ ಗ್ಯಾಪ್ ಇದ್ರೆ ಅದನ್ನ ಸರಿ ಮಾಡೋ ಕೆಲಸ ಇದರಲ್ಲಿ ಆಗ್ತದೆ ನನಗೆ ನಂಬಿಕೆ.